ಶಾರದೆ ನಿನಗೆ ಒಲಿಯುತ್ತಾಳೆ. ಶ್ರೀ ರಾಘವೇಂದ್ರ ತೀರ್ಥ ಗುರುರಾಯರೇ, ಅಪ್ಪ ಗುರುವೇ, ನನ್ನ ಕಾಪಾಡು, ಇಲ್ಲಾಂದ್ರೆ ಇವ್ರು ನನ್ನ ಕಡ್ದಾಕ್ಬಿಡ್ತಾರೆ. ನನ್ನ ಜೀವ ಕಾಪಾಡು ತಂದೆ. ಹುಜೂರರಲ್ಲಿ ವಜೀರ ಸಾಹೇಬರು ಭಿನ್ನವಿಸುವುದೇನೆಂದರೆ, ಶತ್ರುಗಳೊಂದಿಗೆ ನಡೆಯುತ್ತಿದ್ದ ಯುದ್ಧವು ಸಮಾಪ್ತಿಗೊಂಡು ಶತ್ರುಗಳ ಮೇಲೆ ನಾವು ವಿಜಯವನ್ನು ಸಾಧಿಸಿದ್ದೇವೆ. ನಮ್ಮ ಸ್ವತಂತ್ರ ಧ್ವಜವನ್ನು ಶತ್ರು ರಾಜನ ಎದೆಯ ಮೇಲೆ ನೆಟ್ಟು ಹಾರಿಸಿದ್ದಾಯಿತು. ಶಬಾಷ್, ಶಬಾಷ್. ಗುರು ರಾಘವೇಂದ್ರ, ಒಳ್ಳೆ ಸುದ್ದಿ. ಬಹಳ ದಿನಗಳಿಂದ ನಡೆಯುತ್ತಿದ್ದ ಯುದ್ಧ ಮುಕ್ತಾಯವಾಯಿತು. ಹಾಗೆ ಪಡೋ ಹುಜೂರ್. ಮಹಾರಾಣಿಯವರು ನಿನ್ನೆ ಮುಂಜಾನೆ ಗಂಡು ಮಗುವಿಗೆ ತಾಯಿಯಾಗಿದ್ದಾರೆ. ರಾಜಕುಮಾರರು ಮತ್ತು ಮಹಾರಾಣಿಯವರು ಆರೋಗ್ಯವೆಂದು ತಿಳಿಸಲು ಹರ್ಷಿಸುತ್ತೇವೆ. ಎಂಥ ಸಮಾಚಾರ ತಿಳಿಸ್ದೆ? ಅನ್ಯಾಯವಾಗಿ ನನ್ನಿಂದ ಪೆಡ್ತಿಂತಿದ್ಯಲೋ. ಹೋಗೋ ಈ ತೋಫ. ಚೆನ್ನಾಗಿ ಓದ್ತೀಯ ನೀನು. ಅದ್ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ದೆ? ಇವು ಜೂಟ್ ಬೋಲ. ಸ್ವಾಮಿ, ನಾನು ಓದು ಬರಹ ಕಲ್ತವನಲ್ಲ. ಹಾಗಾದರೆ ಪತ್ರ ಓದಿದ ಹೇಗೆ? ಅದು ನನ್ನ ಗುರುಗಳ ಅನುಗ್ರಹ. ಶ್ರೀ ಶ್ರೀ ರಾಘವೇಂದ್ರ ಗುರುಗಳು ನನ್ನನ್ನು ಅನುಗ್ರಹಿಸಿದರು. ಓದಿದೆ. ಅವರ ಮಹಿಮೆಯಿಂದ ಇಲ್ಲಿ ಶುಭ ಸಮಾಚಾರಗಳೇ ಬಂದಿದೆ. ಹೌದೇ? ಬಿಡಿಸಿ ಹೇಳು, ನೀನ್ಯಾರು? ನಾನು ಕಂದನಾತಿ ಜಾಗೀರ್ದಾರ್ ವಂಶದ ವೆಂಕಣ್ಣಾಚಾರ್ಯ. ನಮ್ಮನ್ನ ಪಾರ್ ಮಾಡಿ ಗುರುದೇವ. ಉದ್ಧರಿಸಿ ಗುರುದೇವ, ಉದ್ಧರಿಸಿ, ಉದ್ಧರಿಸಿ. ಜಗವ ಸುತ್ತಿಗುದೆಲ್ಲ